Good morning, my dear students. Okay, so in the last class, so we have to complete the fourth very important, fifth very important problem regarding to the journal entries. Okay, today, so we will have to start the sixth very important problem regarding to the journal entry. Okay, so journal entry concept, this is one of the very important for your examination for 12 marks. Okay, so you will. So, ಈ ಜರ್ನಲ್ ಎಂಟ್ರಿ ಪ್ರಾಬ್ಲಮ್ಸ್ ಮಾಡಬೇಕಾದ್ರೆ ನಿಮ್ಗೆ ಆಲ್ರೆಡಿ ಹೇಳ್ಬಿಟ್ಟಿದ್ವಿ. ಸೊ ಡೆಬಿಟ್ ಮತ್ತೆ ಕ್ರೆಡಿಟ್ ರೂಲ್ಸ್ ಏನಿದೆ ಅದು ಅಪ್ಲೈ ಮಾಡ್ಕೊಂಡು ನಾವೇನ್ ಮಾಡ್ಬೇಕಾಗುತ್ತೆ, ಸೊ ಮಾಡಬೇಕು. ಸೊ ಈಗ ಕಲ್ತ್ಕೊಂಬೇಕು ಈ ಪ್ರಾಬ್ಲಮ್ ವೆರಿ ವೆರಿ ಇಂಪಾರ್ಟೆಂಟ್ ಫಾರ್ ಯುವರ್ ಎಕ್ಸಾಮಿನೇಷನ್ ಪಾಯಿಂಟ್ ಫಾರ್ 12 ಮಾರ್ಕ್ಸ್. ಓಕೆ, ಸೊ ಇಲ್ಲಿ ಸೊ ಈಗ ಪ್ರಾಬ್ಲಮ್ ನಂಬರ್ 6. ಓಕೆ, ಈ ಪ್ರಾಬ್ಲಮ್ ನ ಸಾಲ್ವ್ ಮಾಡೋಣ. ದಿಸ್ ಈಸ್ ಒನ್ ಆಫ್ ದ ವೆರಿ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ ಪ್ರಾಬ್ಲಮ್. ಓಕೆನಾ? ಸೊ ನೋಡಿ, ಸೊ ಪ್ರಾಬ್ಲಮ್ ಬರೀ ದ್ಯಾನ್ ಗೋಯಿಂಗ್ ಸಾಲ್ವ್ ಫಾರ್ ದಟ್ ಪ್ರಾಬ್ಲಮ್. ಓಕೆ, ಸೊ ನೋಡಿ, ಸೊ ಪ್ರಾಬ್ಲಮ್ ನಂಬರ್ 6. Generalize the following transactions. Generalize the following transactions. Generalize the following transactions in the books of Mr. Harish. Mr. Harish. Okay. ಏನೇನು ಟ್ರಾನ್ಸಾಕ್ಷನ್ ಆಗಿದೆ ನೋಡೋಣ. ಓಕೆ, 1/4/2017 ಸ್ಟಾರ್ಟೆಡ್ ವಿತ್ ಕ್ಯಾಶ್, ಸ್ಟಾರ್ಟೆಡ್ ಬಿಸ್ನೆಸ್ ವಿತ್ ಕ್ಯಾಶ್, ಸ್ಟಾರ್ಟೆಡ್ ಬಿಸ್ನೆಸ್ with cash, rupees 80,000. Okay, next transaction. So 3/4/2017. Okay, next, paid bank, opened bank account with SBI, rupees 20,000. Next transaction, 6/4/2017, cash purchases, rupees 10,000. Next, 9/4/2017, sold goods to Mohan, rupees 20,000. Next, 15/4/2017. Received commission, rupees 1,000. Next, 20/4/2017, drew from bank for personal use, rupees 2,500. Next, 25/4/2017, paid rent by check. So rupees 1,000. Next, 28/4/2017, purchased furniture from Manohar.
मनोहर रुपीस 8,000. नेक्स्ट लास्ट 30th 4 2017 पेड सैलरी रुपीस 5,000. नोडी सो दिस इज द वेरी इंपॉर्टेंट ट्रांजैक्शन ओके ना. सो जर्नलाइज द फॉलोइंग ट्रांजैक्शंस इन द बुक्स ऑफ मिस्टर हरीश ओके. सो यूजिंग दिस टाइप ऑफ ट्रांजैक्शंस वी लर्न व्हाट द जर्नल एंट्रीज ओके. द फर्स्ट नोडी 1/4/2017 स्टार्टेड बिजनेस विद कैश रुपीस 80,000 ओके ना. स्टार्टेड बिजनेस विद कैश रुपीस 80,000. नेक्स्ट 3/4/2017 opened a bank account with SBI rupees 20,000. Next 6/4/2017 cash purchases rupees 10,000. 9/4/2017 sold goods to Mohan rupees 20,000. 15/4/2017 so received commission rupees 1,000. 20/4/2017 drew from bank for personal use rupees 2,500. 25/4/2017 paid rent by check rupees 1,000. 28/4/2017 purchased furniture from Manohar rupees 8,000. 30/4/2017 paid salary rupees 5,000. So these are the very important transactions. Using this type of transactions, we will have to pass the journal entries. Okay? If a journal entry pass mana na, journal entry pass mana ki na munche first one format ani manko meko, then we are going to pass the journal entries. Okay? So today first one format ani manko ni. So first date column on the particulars ledger folio debit to credit okay. So date particulars so ledger folio debit to credit heading will be general entries in the books of Mr. Harish. What do you mean? Journal entries in the books of Mr. Harish. Date, particulars, ledger for your debit to credit. This is the format of journal entries. Here, one transaction is going to entry pass. Clear? First, what do you mean? Journalize the following transactions in the books of Mr. Harish. First transactions we'll have to take. So, 1/4/2017. Started business with cash rupees 80,000. On the business organization start made the proprietor barbeck adre 80,000 rupees dudana tagobande. Ee 80,000 rupees dudu tagobanda mele samasthe bantayu okay 100% bandu. Iga cash namu asset aagbeka liability aagbeka 100% cash is an asset. Ee cash namu samasthe bandu mele adu asset jaasti aita kadame aita jaasti aita. Cash rule in the that is called cash is an asset. Increases in asset is debited. Okay na? So decreases in asset is credited. Because suppose that cash burn mele cash increase aita kadme aita increase aita. Hangagi increases in asset is debited. Hangagi cash account debit. Date ready? So 1/4/2017. ये कैश यारे प्रोपरेटर ली आ कैश ना समझते तब हम अंदर आएंगे आ कैपिटल आएगा ओके ना आ कैपिटल लो जास्ते है का कर्म है का जास्ते है इंक्रीजेस इन कैपिटल इज क्रेडिटेड रूल्स ही लें इंक्रीज इन कैपिटल इज क्रेडिटेड डिक्रीज इन कैपिटल इज डेबिटेड ओके ना हाँ आगे डीलिंग टू कैपिटल अकाउंट सो विद इन द ब्रैकेट वी हैव टू राइट द नरेशन बीइंग commenced business with cash athwa started business with cash commenced business with cash okay. So yes to amount 80,000 debit 80,000 credit. This is the first very important transaction atta mila really started business with cash rupees
80,000 entry and pass mark entry cash account debit to capital account being commensurate business with cash. Okay, bracket nalli baridinala aa bracket nalli baridirukkanta adenu narration is nothing but a brief explanation about the journal entry. That one we will have written in the bracket, in the brackets under the journal entries. Okay na, that is called narration ante idiri artha agidena. Started business with cash. Okay na, ಒಂದು ಬಿಸ್ನೆಸ್ ಆರ್ಗನೈಸೇಷನ್ ಸ್ಟಾರ್ಟ್ ಮಾಡ್ತಾ ಇದೀವಿ ಅಂದ್ರೆ ಕ್ಯಾಶ್ ಇಫ್ ಕ್ಯಾಶ್ ಪ್ರಕಾರ ಮುಖಾಂತರವಾಗಿ ಸ್ಟಾರ್ಟ್ ಮಾಡಿದೀವಿ. ಒಬ್ಬ ಪ್ರೊಪ್ರೈಟರ್ ಬಂದಿದ್ದಾನೆ, ತಗೊಂಬಂದಿನ ಕ್ಯಾಶ್, ಕ್ಯಾಶ್ ಇಸ್ ಅನ್ ಅಸೆಟ್, ಕ್ಯಾಶ್ ಬಂದ ಮೇಲೆ ಸಮಸ್ತೆ ಕ್ಯಾಶ್ ಏನಾಯ್ತು ಜಾಸ್ತಿ ಆಯ್ತು, ಇನ್ಕ್ರೀಸ್ ಇನ್ ಅಸೆಟ್ ಈಸ್ ಡೆಬಿಟೆಡ್, ಸೊ ದಟ್ಸ್ ವೈ ಕ್ಯಾಶ್ ಅಕೌಂಟ್ ಡೆಬಿಟ್. ಆ ಕ್ಯಾಶ್ ಒಬ್ಬ ಪ್ರೊಪ್ರೈಟರ್ ತಂದಿದ್ದಾನೆ ಅಂದ್ರೆ ಅದು ಕ್ಯಾಪಿಟಲ್ ಆಗುತ್ತೆ. ಇನ್ಕ್ರೀಸಸ್ ಇನ್ ಕ್ಯಾಪಿಟಲ್ ಈಸ್ ಕ್ರೆಡಿಟೆಡ್, ರೂಲ್ ಹೇಳುತ್ತೆ ಇನ್ಕ್ರೀಸ್ ಇನ್ ಕ್ಯಾಪಿಟಲ್ ಈಸ್ ಕ್ರೆಡಿಟೆಡ್, ಸೊ ದಟ್ಸ್ ರೈಟ್ ಟು ಕ್ಯಾಪಿಟಲ್ ಅಕೌಂಟ್ 80,000 ನರೇಷನ್ ಬಿಟ್ವೀನ್ ಬಿ ಕಾಮೆನ್ಸ್ ಬಿಸ್ನೆಸ್ ವಿತ್ ಕ್ಯಾಶ್. ಓಕೆ, ದ ನೆಕ್ಸ್ಟ್ ಟ್ರಾನ್ಸಾಕ್ಷನ್ ನೋಡಿ, 3/4/2017 ಓಪನ್ ನೋಡಿ ಬ್ಯಾಂಕ್ ಅಕೌಂಟ್ ವಿತ್ ಎಸ್ ಬಿ ಐ ರುಪೀಸ್ 20,000. ಕ್ಲಿಯರ್ ನೋಡಿ, ಸೊ 3/4/2017 ಏನಿದೆ ಟ್ರಾನ್ಸಾಕ್ಷನ್, 3/4/2017 ಓಪನ್ ನೋಡಿ ಬ್ಯಾಂಕ್ ಅಕೌಂಟ್ ವಿತ್ ಎಸ್ ಬಿ ಐ ರುಪೀಸ್ 20,000. ಓಪನ್ ನೋಡಿ ಬ್ಯಾಂಕ್ ಅಕೌಂಟ್, ಓಕೆನಾ, ಓಪನ್ ಮಾಡಿದೀವಿ. ಈಗ ನಮ್ಮ ಸಂಸ್ಥೆಯವರು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದೀವಿ ಎಲ್ಲಿ, ಎಸ್ ಬಿ ಐ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ ಮೇಲೆ ಸೊ ದುಡ್ಡು ಹೋಗ್ಬೇಕಾ ಬರ್ಬೇಕಾ, ಹೋಗ್ಬೇಕು. ಓಕೆನಾ, ಸೊ ಹೋಗ್ಬೇಕು ಅಂದಾಗ ನಮ್ಮಿಂದ ದುಡ್ಡು ಹೋಯ್ತು ಬ್ಯಾಂಕಿಗೆ ಅಂದಾಗ ಬ್ಯಾಂಕಿನ ಅಸೆಟ್ ಏನಾಗ್ಬೇಕು, ಜಾಸ್ತಿ ಆಗ್ಬೇಕಾ ಕಮ್ಮಿ ಆಗ್ಬೇಕಾ, ಸೊ ಜಾಸ್ತಿ ಆಗ್ಬೇಕು. ಅವಾಗ ದಟ್ ಈಸ್ ಕಾಲ್ಡ್ ಇನ್ಕ್ರೀಸಸ್ ಇನ್ ಅಸೆಟ್ ಈಸ್ ಡೆಬಿಟೆಡ್. ಓಕೆನಾ, ಬ್ಯಾಂಕ್ ಈಸ್ ಆಲ್ಸೋ ಎ ಅಸೆಟ್, ಇನ್ಕ್ರೀಸಸ್ ಇನ್ ಅಸೆಟ್ ಈಸ್ ಡೆಬಿಟೆಡ್, ಸೊ ದಟ್ಸ್ ವೈ ಬ್ಯಾಂಕ್ ಅಕೌಂಟ್ ಡೆಬಿಟ್, ಬ್ಯಾಂಕ್ ಅಕೌಂಟ್ ಡೆಬಿಟ್, ಬ್ಯಾಂಕ್ ಅಕೌಂಟ್ ಡೆಬಿಟ್. ಓಕೆನಾ, ಸೊ ಬ್ಯಾಂಕಿಗೆ ನಾವು ಅಮೌಂಟ್ ನಾವು ಪೇ ಮಾಡಿದೀವಿ ಇದ್ದಾಗ ನಮ್ ಕ್ಯಾಶ್ ಕಡಿಮೆ ಆಗ್ಬೇಕಾ, ಜಾಸ್ತಿ ಆಗ್ಬೇಕಾ, ಕಮ್ಮಿ ಆಗ್ಬೇಕು. ಕಮ್ಮಿ ಆಗ್ಬೇಕು ಅಂದ್ರೆ ಡಿಕ್ರೀಸ್ ಆಯ್ತು, ಡಿಕ್ರೀಸಸ್ ಇನ್ ಅಸೆಟ್ ಈಸ್ ಕ್ರೆಡಿಟ್. ಓಕೆನಾ, ಟು ಕ್ಯಾಶ್ ಅಕೌಂಟ್, ಟು ಕ್ಯಾಶ್ ಅಕೌಂಟ್ ಬೀಂಗ್ ಓಪನ್ಡ್ ಬ್ಯಾಂಕ್ ಅಕೌಂಟ್ ಬೀಂಗ್ ಓಪನ್ಡ್ ಎ ಬ್ಯಾಂಕ್ ಅಕೌಂಟ್, ಓಪನ್ಡ್ ಎ ಬ್ಯಾಂಕ್ ಅಕೌಂಟ್ ವಿತ್ ಎಸ್ ಬಿ ಐ. ಸೊ ಅಮೌಂಟ್ ಎಷ್ಟು, ದಟ್ ಈಸ್ 20,000 ಡೆಬಿಟ್, 20,000 ಕ್ರೆಡಿಟ್. ಅದೇ ಕ್ಲಿಯರ್, ಇಲ್ಲಿ ನೋಡಿ 3/4/2017 ಏನಿದೆ, ಓಪನ್ ಡಿ ಬ್ಯಾಂಕ್ ಅಕೌಂಟ್ ವಿತ್ ಎಸ್ ಬಿ ಐ. ಓಕೆನಾ, ಎಸ್ ಬಿ ಐಲಿ ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದೀನಿ. ಓಕೆನಾ, ಓಪನ್ ಮಾಡಿದ್ವಿ ಅಂದ್ರೆ ದುಡ್ಡು ಪೇ ಆಗ್ತಾ ಇದೆ ಅಂತ ಅರ್ಥ. ಓಕೆನಾ, ಸೊ ನಾವು ಕೊಡ್ತಾ ಇದೀವಿ, ಓಪನ್ ಮಾಡ್ಬೇಕಾದ್ರೆ ಅಮೌಂಟ್ ಅನ್ನು ಪೇ ಮಾಡ್ತಾ ಇದೀವಿ ಅಂದಾಗ ಸೊ ಬ್ಯಾಂಕ್ ಏನಾಗುತ್ತೆ, ಅಸೆಟ್ ಆಗುತ್ತೆ, ಬ್ಯಾಂಕಿಗೆ ದುಡ್ಡು ಹೋಯ್ತಾ. ಓಕೆನಾ, ಬ್ಯಾಂಕ್ ಏನು ಅಸೆಟ್, ಇನ್ಕ್ರೀಸ್ ಇನ್ ಅಸೆಟ್ ಈಸ್ ಡೆಬಿಟೆಡ್, ಸೊ ದಟ್ಸ್ ವೈ ಬ್ಯಾಂಕ್ ಅಕೌಂಟ್ ಡೆಬಿಟ್. ನಮ್ಮ ಹತ್ರ ಇರ್ತಕ್ಕಂಥ ಕ್ಯಾಶ್ ಅನ್ನ ಬ್ಯಾಂಕ್ ಕೊಟ್ಟಿದೀವಿ ಇದ್ದಾಗ ನಮ್ಮ ಕ್ಯಾಶ್ ಕಡಿಮೆ ಆಯ್ತು, ಜಾಸ್ತಿ ಆಯ್ತಾ, ಕಮ್ಮಿ ಆಯ್ತು. ಕಮ್ಮಿ ಆಯ್ತು ಅಂದಾಗ ರೂಲ್ ಏನಿರುತ್ತೆ, ಡಿಕ್ರೀಸ್ ಇನ್ ಅಸೆಟ್ ಈಸ್ ಕ್ರೆಡಿಟ್, ಸೊ ದಟ್ಸ್ ವೈ ಕ್ಯಾಶ್ ಅಕೌಂಟ್, ಓಕೆ, ಬೀಯಿಂಗ್ ಓಪನ್ ಡಿ ಬ್ಯಾಂಕ್ ಅಕೌಂಟ್ ವಿತ್ ಎಸ್ ಬಿ ಐ. ಆರ್ ಕ್ಲಿಯರ್, ಸೊ ದಿಸ್ ಇಸ್ ದ ಸೆಕೆಂಡ್ ವೆರಿ ಇಂಪಾರ್ಟೆಂಟ್ ಟ್ರಾನ್ಸಾಕ್ಷನ್. ಓಕೆನಾ, ಸೊ ಇದು ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ನೋಡಿ 6/4/2017 ಏನಿದೆ ಟ್ರಾನ್ಸಾಕ್ಷನ್, ಕ್ಯಾಶ್ ಪರ್ಚೇಸಸ್ ರುಪೀಸ್ 10,000. ಕ್ಯಾಶ್ ಪರ್ಚೇಸಸ್, ಪರ್ಚೇಸಸ್ ಈಸ್ ಅನ್ ಅಸೆಟ್. ಓಕೆನಾ, ಪರ್ಚೇಸ್ ಏನಾಗ್ತದೆ, ಪರ್ಚೇಸ್ ಮಾಡ್ಕೊಂತ ಇದೀವಿ ಅಂದ್ರೆ ನಮ್ಮ ಸಂಸ್ಥೆಗೆ ಪರ್ಚೇಸ್ ಮಾಡಿದ ಮೇಲೆ ಬಂತ ಹೋಯ್ತಾ, ಬಂದ ಮೇಲೆ ನಮ್ಮ ಆಸ್ತಿ ಏನಾಗಬೇಕು, ಜಾಸ್ತಿ ಆಗ್ಬೇಕು, ಕಮ್ಮಿ ಆಗ್ಬೇಕಾ, ಜಾಸ್ತಿ ಆಗ್ಬೇಕು. ಓಕೆನಾ, ಇನ್ಕ್ರೀಸಸ್ ಇನ್ ಅಸೆಟ್ ಈಸ್ ಡೆಬಿಟೆಡ್. ಓಕೆನಾ, ಹಾಗಾಗಿ 6/4/2017 ದಟ್ ಈಸ್ ಪರ್ಚೇಸಸ್ ಅಕೌಂಟ್ ಡೆಬಿಟ್, ಪರ್ಚೇಸಸ್ ಅಕೌಂಟ್ ಡೆಬಿಟ್. ಈಗ ಪರ್ಚೇಸ್ ಮಾಡಿದ ಮೇಲೆ ನಮ್ಮ ದುಡ್ಡು ಕಮ್ಮಿ ಆಗ್ಬೇಕಾ, ಜಾಸ್ತಿ ಆಗ್ಬೇಕಾ, ಕಮ್ಮಿ ಆಗ್ಬೇಕು. ಕ್ಯಾಶ್ ಏನು ಅಸೆಟ್, ಡಿಕ್ರೀಸ್ ಇನ್ ಅಸೆಟ್ ಈಸ್ ಕ್ರೆಡಿಟೆಡ್. ಓಕೆನಾ, ಹಾಗಾಗಿ ಟು ಕ್ಯಾಶ್ ಅಕೌಂಟ್, ಟು ಕ್ಯಾಶ್ ಅಕೌಂಟ್ ಬೀಯಿಂಗ್ ಕ್ಯಾಶ್ ಪರ್ಚೇಸಸ್, ಬೀಯಿಂಗ್ ಕ್ಯಾಶ್ ಪರ್ಚೇಸಸ್ ಎಷ್ಟು, 10,000 ಡೆಬಿಟ್, 10,000 ಕ್ರೆಡಿಟ್. ಅರೆ ಕ್ಲಿಯರ್, ಪರ್ಚೇಸಸ್ ಅಕೌಂಟ್ ಡೆಬಿಟ್ ಟು ಕ್ಯಾಶ್ ಅಕೌಂಟ್, ಸೊ 10,000 ಡೆಬಿಟ್, 10,000 ಕ್ರೆಡಿಟ್. ಗೊತ್ತಾಯ್ತಲ್ಲ, ಕ್ಯಾಶ್ ಪರ್ಚೇಸಸ್, ಪರ್ಚೇಸಸ್ ಅಸೆಟ್. ಓಕೆನಾ, ಏನೇ ಗೂಡ್ಸ್ ಪರ್ಚೇಸ್ ಮಾಡಿದ್ರೆ ಸಂಸ್ಥೆಗೆ ಬರ್ತಾ ಇದೆ ಅಂತ, ಆ ವಾಸ್ತಿ ಏನಾಗ್ಬೇಕು, ಜಾಸ್ತಿ ಆಗ್ಬೇಕಾ, ಕಮ್ಮಿ ಆಗ್ಬೇಕಾ, ಜಾಸ್ತಿ ಆಗ್ಬೇಕು. ಅವಾಗ ರೂಲ್ ಏನಿರುತ್ತೆ, ಇನ್ಕ್ರೀಸಸ್ ಇನ್ ಅಸೆಟ್ ಈಸ್ ಡೆಬಿಟೆಡ್, ಹಾಗಾಗಿ ಪರ್ಚೇಸಸ್ ಅಕೌಂಟ್ ಡೆಬಿಟ್. ಪರ್ಚೇಸ್ ಮಾಡಿದ ಮೇಲೆ ನಮ್ಮ ಕ್ಯಾಶ್ ಕಡಿಮೆ ಆಗ್ಬೇಕಾ, ಜಾಸ್ತಿ ಆಗ್ಬೇಕಾ, ಕಮ್ಮಿ ಆಗ್ಬೇಕು. ಕಮ್ಮಿ ಆಗಿದ್ರೆ ಡಿಕ್ರೀಸ್ ಆಯ್ತು. ಆ ರೂಲ್ ಏನಿರುತ್ತೆ, ಡಿಕ್ರೀಸಸ್ ಇನ್ ಅಸೆಟ್ ಈಸ್ ಕ್ರೆಡಿಟೆಡ್ ಟು ಕ್ಯಾಶ್ ಅಕೌಂಟ್ ಬೀ ಕ್ಯಾಶ್ ಪರ್ಚೇಸಸ್. ಓಕೆ, ಸೊ ದಿಸ್ ಈಸ್ ವಾಟ್ ವಿ ಕಾಲ್ ದ ಕ್ಯಾಶ್ ಪರ್ಚೇಸಸ್. ಎಂಟ್ರಿ ಏನು ಪಾಸ್ ಮಾಡ್ತೀವಿ, ಪರ್ಚೇಸಸ್ ಅಕೌಂಟ್ ಡೆಬಿಟ್ ಕ್ಯಾಶ್. ಓಕೆ, ಸೊ ಈ ಟ್ರಾನ್ಸಾಕ್ಷನ್ಸ್ ಕೂಡ ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ನೋಡಿ 9/4/2017 ಸೋಲ್ಡ್ ಗುಡ್ಸ್ ಟು ಮೋಹನ್. ಫಸ್ಟ್ ಇದು ಅರ್ಥ ಮಾಡ್ಕೋಬೇಕು, ಇದು ಕ್ರೆಡಿಟ್ ಟ್ರಾನ್ಸಾಕ್ಷನ್ನ ಕ್ಯಾಶ್ ಟ್ರಾನ್ಸಾಕ್ಷನ್ನ
sold goods to Mohan rupees 20,000. ಇಲ್ಲಿ ಕ್ಯಾಶ್ ಅಂತಾನು ಕೊಟ್ಟಿಲ್ಲ, ಏನಂತಾನು ಕೊಟ್ಟಿಲ್ಲ, ಬರೀ ನೇಮ್ ಕೊಟ್ಟಿದ್ದಾರೆ. ಹಾಗಾಗಿ ದಿಸ್ ಈಸ್ ಪ್ಯೂರ್ಲಿ ಎ ಕ್ರೆಡಿಟ್ ಟ್ರಾನ್ಸಾಕ್ಷನ್. ಕ್ರೆಡಿಟ್ ಟ್ರಾನ್ಸಾಕ್ಷನ್ ಬಂದಾಗ ಮಸ್ಟ್ ಅಂಡ್ ಶುಡ್ ನೇಮ್ ಬರಬೇಕು. ಅದೇ ಕ್ಲಿಯರ್? ಸೊ ನೋಡಿ, ಸೊ 9/4/2017 ಸೋಲ್ಡ್ ಗುಡ್ಸ್ ಟು ಮೋಹನ್ ರುಪೀಸ್ 20,000. ಸೋಲ್ಡ್ ಗುಡ್ಸ್ ಟು ಮೋಹನ್ ಫಾರ್ ಕ್ಯಾಶ್ ರುಪೀಸ್ 20,000 ಇದ್ರೆ ಕ್ಯಾಶ್ ಟ್ರಾನ್ಸಾಕ್ಷನ್ ಆಗ್ತಿತ್ತು. ಬಟ್ ಹಿಯರ್ ಇನ್ ದಿಸ್ ಕೇಸ್, ಹಿಯರ್ ಇನ್ ದಿಸ್ ಟ್ರಾನ್ಸಾಕ್ಷನ್, ದೇರ್ ಇಸ್ ನೋ ಮೆನ್ಷನಿಂಗ್ ಎನಿ ಕ್ಯಾಶ್, ಓಕೆನಾ? So on any item, okay na? But on many situations we are treated as a credit transaction, okay na? That is purely credit transaction, right? Okay, 9/4/2017 sold goods to Mohan rupees 20,000. This is purely credit transaction. So that's why entry in pass mark is there. That is called Mohan account debit to sales account. Okay, so now we first 9/4/2017 credit transaction na daga cash bolila name bolu, really? So Mohan account debit. Mohan account debit to sales account. Yaake sales account debit martivi? Sales is an income. Increase in income is credited. Okay na? Hagagi to sales account being a sold goods to Mohan. Being sold goods to Mohan. Eshtu amount? That is 20,000 debit. So 20,000 credit. 20,000 debit, 20,000 credit. Pata idala? So this is called sold goods to Mohan rupees 1,000. Are you clear? Today sold goods to Mohan rupees 20,000. Sold goods to Mohan rupees 20,000. That is purely a credit transaction. Agagi entry in pass maadidre Mohan account debit to sales account. Mohan account debit alli yake name baridire? So that is purely a credit transaction. Agagi avu name anu baribekagutade. So Mohan account debit to sales account. Sales is an income. Increase in income is credited. So that's why sales account na credit maadidhi being sold goods to Mohan. Okay, so here. So next e transaction aayitu. Next 15/4/2017 received commission rupees 1000. Received commission illi enu kodilla, understood? Cash. Received commission andre cash mukantara bandide anta artha, okay na? Received commission is rupees 1000. Entry in pass maartivi received commission for cash. Cash andre enu? ಆಸೆಟ್. ಈ ಕಮಿಷನ್ ಬಂದಿದೆ ಅಂದ್ರೆ ಕ್ಯಾಶ್ ಮುಖಾಂತರವಾಗಿ ಬಂದಿದೆ ಅಂತ ಅರ್ಥ, ಓಕೆನಾ? ಬಂದಿದೆ ಅಂದ್ರೆ ನಮ್ ಕ್ಯಾಶ್ ಜಾಸ್ತಿ ಆಗಬೇಕಾ ಕಮ್ಮಿ ಆಗಬೇಕಾ? ಜಾಸ್ತಿ ಆಗಬೇಕು. ಇನ್ಕ್ರೀಸಸ್ ಇನ್ ಅಸೆಟ್ ಇಸ್ ಡೆಬಿಟೆಡ್. ಇನ್ಕ್ರೀಸ್ ಇನ್ ಅಸೆಟ್ ಇಸ್ ಡೆಬಿಟೆಡ್. ಹಂಗಾಗಿ ದಟ್ ಇಸ್ ಕಾಲ್ಡ್ ಕ್ಯಾಶ್ ಅಕೌಂಟ್ ಡೆಬಿಟ್. ಕಮಿಷನ್ ರಿಸೀವ್ಡ್. ಕಮಿಷನ್ ರಿಸೀವ್ ಆಗಿದೆ ಅಂದ್ರೆ ಇನ್ಕಮ್ ಆ ಎಕ್ಸ್ಪೆಂಡಿಚರ್ ಆ ಇನ್ಕಮ್. ಇನ್ಕ್ರೀಸ್ ಇನ್ ಇನ್ಕಮ್ ಇಸ್ ಕ್ರೆಡಿಟೆಡ್, ಓಕೆನಾ? ಕ್ಯಾಶ್ ಅಕೌಂಟ್ ಡೆಬಿಟ್ ಟು ಕಮಿಷನ್ ರಿಸೀವ್ಡ್ ಅಕೌಂಟ್ ಬೀಯಿಂಗ್ ರಿಸೀವ್ಡ್ ಕಮಿಷನ್. ಓಕೆ, ಸೊ ಎಂಟ್ರಿ ಈ ರೀತಿ ಪಾಸ್ ಮಾಡಬೇಕು. ನೋಡಿ, ಸೊ ನೋಡಿ ಇಲ್ಲಿ ರನ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟನೇ ಐಟಮ್, 15/4/2017 ನೋಡಿ, ಕ್ಯಾಶ್ ಅಕೌಂಟ್ ಡೆಬಿಟ್, ಕ್ಯಾಶ್ ಅಕೌಂಟ್ ಡೆಬಿಟ್ ಟು ಕಮಿಷನ್ ರಿಸೀವ್ಡ್ ಅಕೌಂಟ್. ಕಮಿಷನ್ ರಿಸೀವ್ಡ್ ಅಕೌಂಟ್ ಬರೀಬೇಕಾದ್ರೆ ನರೇಷನ್ ಬೀಯಿಂಗ್ ರಿಸೀವ್ಡ್ ಕಮಿಷನ್. Received commission is to 1,000 debit, 1,000 credit. Are you clear? 1,000 debit, 1,000 credit. Atta kya na? Pray. Received commission. Na 15/4/2017 na entry the received commission. Received commission yaar ki bande cash mukandra bande. Understood? For rupees 1,000. So cash is an asset or liability na asset. Okay na? Increase in asset is debited. Cash amount debit. Okay na? Commission received income. Increase in income is credited. Okay na? To commission received account. Cash account debit to commission received account. We received commission 1000 debit, 1000 credit. Okay? Next study. Very important transaction. 24/2017 drew from bank for personal use. Drew from bank for personal use. Andre ಡ್ರೀವ್ ಅಂದ್ರೆ ಅಮೌಂಟ್ ಡ್ರಾ ಮಾಡ್ಕೊಂಡು ಫ್ರಮ್ ಬ್ಯಾಂಕ್ ಇಂದ ಪರ್ಸನಲ್ ಯೂಸ್ಗೋಸ್ಕರ. ಒಬ್ಬ ಪ್ರೊಪ್ರೈಟರ್ ಪರ್ಸನಲ್ ಯೂಸ್ಗೋಸ್ಕರ ಅಮೌಂಟ್ ಅನ್ನ ಬ್ಯಾಂಕ್ ಇಂದ ಡ್ರಾ ಮಾಡ್ಕೊಂಡ್ರೆ ಅದನ್ನ ಏನಂತ ಕರಿತೀವಿ? ಡ್ರಾಯಿಂಗ್ಸ್. ಓಕೆನಾ? ಡ್ರಾಯಿಂಗ್ಸ್ ಇಸ್ ಅನ್ ಅಮೌಂಟ್ ವಿತ್ ಡ್ರಾನ್ ಬೈ ದ ಪ್ರೊಪ್ರೈಟರ್ ಫಾರ್ ಪರ್ಸನಲ್ ಯೂಸ್ ಕಾರ್ಡ್ ಅಂದ್ರೆ ಡ್ರಾಯಿಂಗ್ಸ್ ಅಂತ ಕರಿತೀವಿ. ನೋಡಿ, ಡ್ರೀವ್ ಫ್ರಮ್ ಬ್ಯಾಂಕ್ ಫಾರ್ ಪರ್ಸನಲ್ ಯೂಸ್.
ड्रू फ्रम बैंक फॉर ऑफिस यूज अंद्रे ड्राइंग्स पर्सनल यूज प्रोप्रैटर अमौंट ड्रा मे ड्राइंग्स ओके प्रोप्रैटर ओनर पर्सनल यूज प्राइवेट यूज अमौंट ड्रा मे ड्राइंग्स ऑफिस यूज ड्रा मे अब ड्राइंग्स drew from bank for personal use rupees 2500 okay na ellinda draw maarkondone drew from bank okay so bank is an asset or liability na asset okay na so iga bank inda amount na draw maarkondmele bank in asset kadame inda jaasti aita kammi aitu decrease in asset is credited okay na okay drew from bank for personal use andre enu kelthivi drawings anta kelthivi first nodili 24/2017 drawings account debit to bank account bank inda amount na draw maadkonda mele bank inda duddu kammi aita jaasti aita kammi aitu decrease in asset is credited okay na sorry decrease in asset is credited okay na so being a drew from bank for personal use ಗೊತ್ತಾಯ್ತಲ್ಲ personal use ಗೋಸ್ಕರ ಡ್ರಾ ಮಾಡ್ಕೊಂಡ್ರೆ ಮಾತ್ರ ಡ್ರಾಯಿಂಗ್ಸ್ ಅದು ಸೋ ಆಫೀಸ್ ಯೂಸ್ ಗೋಸ್ಕರ ಡ್ರಾ ಮಾಡ್ಕೊಂಡ್ರೆ ಅದು ಡ್ರಾಯಿಂಗ್ಸ್ ಆಗುತ್ತೆ ಕ್ಲಿಯರಾ ಕ್ಲಿಯರಾ ಸೋ ದಿಸ್ ಇಸ್ ವಾಟ್ ವಿ ಕಾಲ್ ಏನಂತ ಕರೀತೀವಿ ಅಂದ್ರೆ ಡ್ರಾಯಿಂಗ್ಸ್ ಅಂತ ಕರೀತೀವಿ ಡ್ರಾಯಿಂಗ್ಸ್ ಅಕೌಂಟ್ ಬಿಟ್ಟು ಬ್ಯಾಂಕ್ ಅಕೌಂಟ್ ಓಕೆ ಸೋ ನೆಕ್ಸ್ಟ್ ಟ್ರಾನ್ಸಾಕ್ಷನ್ Drew from bank for personal use. Okay, next one. 25/4/2017 paid rent by check. Yesterday, 25. So 25/4/2017 paid rent by check. Rent kodta idivi. Rent expenditure income. Expenditure rule enirutte increases in expenditure is debited hagagi rent account debit yaru mukku kodta idivi rent paid by check kodidivi okay na rent kodbeka nantara cash illa en madidvi check barri kodvi check tandu irboda bank ig hoga so bank alli check kodmele dudu kodlebeka so bank alli dudu kammi aita jaasti aita okay na avara hatra eshtu dudu irutte check kodidare immediately dudu kodtare dudu कमी आयता जास्ती आयता कमी ओके ना सो बैंक असेट लायबिलिटी ना असेट डिक्रीजेस इन असेट इज क्रेडिटेड ओके ना सो चेक इज नथिंग बट एन क्रेडिटेड बैंक ओके ना चेक इज नथिंग बट बैंक ओके ना सो इट इज क्रेडिटेड डिक्रीजेस इन असेट इज क्रेडिटेड हागागी टू बैंक अकाउंट बीइंग पेड रेंट बाय चेक So yes, to 1000 debit, 1000 credit. 1000 debit, 1000 credit. Okay, na? So what is that? Paid rent by check. Rent is an expenditure. Increase in expenditure is debited. So that's why rent account debit. Okay, na? Check account there is the bank. Okay, na? So bank in matter hai. Check for the bank you have. Bank in matter the cash na beko, kamya beko. Decrease in asset is credited to bank account. Okay, na? Being paid rent by check. Okay, next transaction. 28/4/2017 28/4/2017 purchased furniture from Manohar rupees 8000 purchased furniture from Manohar rupees 8000 ಇದು ಕ್ಯಾಶ್ ಟ್ರಾನ್ಸಾಕ್ಷನ್ ಕ್ರೆಡಿಟ್ ಟ್ರಾನ್ಸಾಕ್ಷನ್ ಯೋಚನೆ ಮಾಡಿ
purchased furniture from Manohar rupees 8000. It is purely a credit transaction. Here in this case, all the original cash and the mention agila. Okay, now, but in name put it there, it is purely a credit transaction. Hagagi purchased furniture from Manohar rupees 8000. ಈಗ ಎಂಟ್ರಿ ಏನ್ ಪಾಸ್ ಮಾಡ್ತೀವಿ, ಪರ್ಚೇಸ್ ಮಾಡಿದ್ಮೇಲೆ ಏನ್ ನಾವು ಪರ್ಚೇಸ್ ಮಾಡಿದ್ವಿ, ಫರ್ನಿಚರ್. ಫರ್ನಿಚರ್ ಅಸೆಟ್ ಆದ ಯಾವ್ದಿನ ಅಸೆಟ್, ಅಸೆಟ್ ಬರ್ತಾ ಇದೆ ಅಂದ್ರೆ ನಮ್ಮ ಆಸ್ತಿ ಜಾಸ್ತಿ ಆಗ್ಬೇಕಾ ಕಮ್ಮಿ ಆಗ್ಬೇಕಾ, ಜಾಸ್ತಿ ಆಗುತ್ತೆ. ಇನ್ಕ್ರೀಸ್ ಇನ್ ಅಸೆಟ್ ಈಸ್ ಡೆಬಿಟೆಡ್, ಹಂಗಾಗಿ ಫರ್ನಿಚರ್ ಅಕೌಂಟ್ ಡೆಬಿಟ್, ಫರ್ನಿಚರ್ ಅಕೌಂಟ್ ಡೆಬಿಟ್. ಹಾಗಾಗಿ ನೆಕ್ಸ್ಟ್ ಟು ಕ್ರೆಡಿಟ್ ಟ್ರಾನ್ಸಾಕ್ಷನ್ ಆಗಿರೋದ್ರಿಂದ ಏನ್ ಬರಬೇಕು, ನೇಮ್ ಬರಬೇಕು, ಮನೋಹರ್ ಅಕೌಂಟ್ ಟು ಮನೋಹರ್ ಅಕೌಂಟ್. ಯಾರ ಅಕೌಂಟ್ ಹೋಗ್ಬೇಕು ದುಡ್ಡು, ಮನೋಹರ್ ಅಕೌಂಟ್ ಹೋಗ್ಬೇಕು. ಕ್ಲಿಯರಾ? ಬೀಯಿಂಗ್ ಪರ್ಚೇಸ್ಡ್ ಫರ್ನಿಚರ್ ಫ್ರಮ್ ಮನೋಹರ್, ಫ್ರಮ್ ಮನೋಹರ್ ಎಷ್ಟು ಅಮೌಂಟು, 8000 ಡೆಬಿಟ್, 8000 ಕ್ರೆಡಿಟ್. ಅರೆ ಕ್ಲಿಯರ್? ದಿಸ್ ಇಸ್ ಪ್ಯೂರ್ಲಿ ಎ ಕ್ರೆಡಿಟ್ ಟ್ರಾನ್ಸಾಕ್ಷನ್ ಆಗಿರೋದ್ರಿಂದ ನೇಮ್ ಬಂದಿದೆ. ಫರ್ನಿಚರ್ ಅಕೌಂಟ್ ಡೆಬಿಟ್ ಟು ಮನೋಹರ್ ಅಕೌಂಟ್, ಬೀಯಿಂಗ್ ಪರ್ಚೇಸ್ಡ್ ಫರ್ನಿಚರ್ ಫ್ರಮ್ ಮನೋಹರ್. ಓಕೆ, ಸೊ ಇದು ಕ್ಲಿಯರ್ ಆಯ್ತು. ನೆಕ್ಸ್ಟ್ ನೋಡಿ, ಸೊ 30th 4017 ಪೇಡ್ ಸ್ಯಾಲರೀಸ್ ಲಾಸ್ಟ್ ಟ್ರಾನ್ಸಾಕ್ಷನ್ ನೋಡಿ, ದಿಸ್ ಇಸ್ ದ ಲಾಸ್ಟ್ ವೆರಿ ಇಂಪಾರ್ಟೆಂಟ್ ಟ್ರಾನ್ಸಾಕ್ಷನ್. ನೋಡಿ, ಸೊ ಡೇಟ್ ಎಷ್ಟು, 30th 30/4/2017. ಓಕೆ, ಎಂಟ್ರಿ ಏನ್ ಪಾಸ್ ಮಾಡ್ಕೊಂಡ್ರಿ, ಪೇಯ್ಡ್ ಸ್ಯಾಲರಿ ರುಪೀಸ್ 5000. ಸೊ ಪೇಯ್ಡ್ ಸ್ಯಾಲರಿ ರುಪೀಸ್ 5000 ಅಂದಾಗ, ಸೊ ದಟ್ ಈಸ್ ಏನು ಕೊಟ್ಟಿಲ್ಲ ಅಂದಾಗ ಅಂಡರ್ಸ್ಟುಡ್ ಕ್ಯಾಶ್ ಅಂತ ಅರ್ಥ. ಕ್ಲಿಯರಾ? ಪೇಯ್ಡ್ ಸ್ಯಾಲರಿ, ಸ್ಯಾಲರಿ ಇನ್ಕಮ್ ಎಕ್ಸ್ಪೆಂಡಿಚರ್ ಎಕ್ಸ್ಪೆಂಡಿಚರ್. ಓಕೆನಾ? ಸೊ ಸ್ಯಾಲರಿ ಕೊಡ್ತಾ ಇದ್ರಿಂದ ಎಕ್ಸ್ಪೆಂಡಿಚರ್ ತಾನೇ ಆಗ್ತದೆ. ಇನ್ಕ್ರೀಸ್ ಇನ್ ಎಕ್ಸ್ಪೆಂಡಿಚರ್ ಈಸ್ ಡೆಬಿಟೆಡ್. ಹಾಗಾಗಿ ಸ್ಯಾಲರಿ ಅಕೌಂಟ್ ಡೆಬಿಟ್, ಸ್ಯಾಲರಿ ಅಕೌಂಟ್, ಸ್ಯಾಲರಿ ಅಕೌಂಟ್ ಡೆಬಿಟ್. ಸ್ಯಾಲರಿ ಕೊಡ್ತಾ ಇದೀವಿ ಅಂದ್ರೆ ನಮ್ ಕ್ಯಾಶ್ ಕಡಿಮೆ ಆಗ್ಬೇಕಾ, ಜಾಸ್ತಿ ಆಗ್ಬೇಕಾ? ಓಕೆನಾ? ಕಡಿಮೆ ಆಗ್ಬೇಕು. ಕ್ಯಾಶ್ ಅಸೆಟ್ ಅಲ್ಲ ಯಾವ್ದಿನ, ಅಸೆಟ್. ಡಿಕ್ರೀಸ್ ಇನ್ ಅಸೆಟ್ ಈಸ್ ಕ್ರೆಡಿಟೆಡ್. ಓಕೆನಾ? ಟು ಕ್ಯಾಶ್ ಅಕೌಂಟ್ ಬೀಯಿಂಗ್ ಪೇಯ್ಡ್ ಸ್ಯಾಲರಿ ಎಷ್ಟು, 5000 ಡೆಬಿಟ್, 5000 ಕ್ರೆಡಿಟ್. ಓಕೆ, ಸೊ ದಿಸ್ ಈಸ್ ಕಾಲ್ಡ್ ಜರ್ನಲ್ ಎಂಟ್ರೀಸ್. ಹೇಳಿ ಕರೀತೀವಿ ಅಂತ ಆಗ್ತಿಲ್ಲ, ಗೊತ್ತಾಯ್ತಲ್ಲ. ಪೇಯ್ಡ್ ಸ್ಯಾಲರಿ ರುಪೀಸ್ 5000, ಸ್ಯಾಲರಿ ಇಸ್ ಅನ್ ಎಕ್ಸ್ಪೆಂಡಿಚರ್, ಇನ್ಕ್ರೀಸ್ ಇನ್ ಎಕ್ಸ್ಪೆಂಡಿಚರ್ ಇಸ್ ಡೆಬಿಟೆಡ್. ಸೊ ದಟ್ಸ್ ವೈ ಸ್ಯಾಲರಿ ಅಕೌಂಟ್ ಡೆಬಿಟ್. ಸ್ಯಾಲರಿ ಕೊಡ್ತಾ ಇದ್ರೆ ಕ್ಯಾಶ್ ಕಡಿಮೆ ಆಗಬೇಕು, ಕ್ಯಾಶ್ ಅಸೆಟ್ ಹಿಂಗೆ ಡಿಕ್ರೀಸ್ ಇನ್ ಅಸೆಟ್ ಈಸ್ ಕ್ರೆಡಿಟೆಡ್ ಟು ಕ್ಯಾಶ್ ಅಕೌಂಟ್ ಬೀಯಿಂಗ್ ಪೇಯ್ಡ್ ಸ್ಯಾಲರಿ 5000 ಡೆಬಿಟ್, 5000 ಕ್ರೆಡಿಟ್. ಓಕೆನಾ? ಸೊ ದೀಸ್ ಆರ್ ಆಲ್ ದ ವೆರಿ ಇಂಪಾರ್ಟೆಂಟ್ ಟ್ರಾನ್ಸಾಕ್ಷನ್ಸ್. ಈ ಟ್ರಾನ್ಸಾಕ್ಷನ್ ಏನಾದ್ರು ಮಾಡಿದ್ದೀವಿ ಅಲ್ಲಿ ಜರ್ನಲ್ ಎಂಟ್ರೀಸ್ನ ಪಾಸ್ ಮಾಡಿದ್ದೀವಿ 100%. 12 months ವೆರಿ ಇಂಪಾರ್ಟೆಂಟ್ ಪ್ರಾಬ್ಲಮ್ ಇದೆ. ಕ್ಲಿಯರಾ? ಸೊ ದಿಸ್ ಈಸ್ ಒನ್ ಆಫ್ ದ ವೆರಿ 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 ಇಂಪಾರ್ಟೆಂಟ್ ಪ್ರಾಬ್ಲಮ್ ಆಗಿ ಎಕ್ಸಾಮಿನೇಷನ್ ಪಾಯಿಂಟ್. ಓಕೆನಾ? ಆರ್ನೇ ಪ್ರಾಬ್ಲಮ್ಸ್ ಕೂಡ ಕಂಪ್ಲೀಟ್ ಆಯಿತು. ಕ್ಲಿಯರಾ? ಸೊ ದಿಸ್ ಈಸ್ ಒನ್ ಆಫ್ ದ ವೆರಿ ಇಂಪಾರ್ಟೆಂಟ್ ಪ್ರಾಬ್ಲಮ್. ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ವೆರೈಟಿ ಆಫ್ ಟ್ರಾನ್ಸಾಕ್ಷನ್ಸ್ ಬರ್ತಾ ಇದೆ, ಅದಕ್ಕೆ ಎಂಟ್ರೀಸ್ ಯಾವ ರೀತಿ ಪಾಸ್ ಮಾಡ್ತೀವಿ ಅಂತ ನೋಡ್ಕೊಡಿ. ಓಕೆನಾ? ಎಂಟ್ರಿ ನೋಡ್ಕೊಡಿ. ಓಕೆನಾ? ಎಂಟ್ರಿ ಯಾವ ರೀತಿ ಪಾಸ್ ಮಾಡ್ತೀವಿ ಅನ್ನೋದು, ಟ್ರಾನ್ಸಾಕ್ಷನ್ ಯಾವ ರೀತಿ ಪಾಸ್ ಮಾಡ್ತೀವಿ ಅಂತ, ದಟ್ ಈಸ್ ಒನ್ ಆಫ್ ದ ವೆರಿ ಇಂಪಾರ್ಟೆಂಟ್. ಕ್ಲಿಯರಾ? ಸೊ ಇಸ್ ಮಾಡಿದ್ರೆ ಯು ಗೆಟ್ 12 marks ಇನ್ ಯುವರ್ ಎಕ್ಸಾಮಿನೇಷನ್. ಓಕೆನಾ? 100% ದಿಸ್ ಟೈಪ್ ಆಫ್ ಪ್ರಾಬ್ಲಮ್ ಈಸ್ ವೆರಿ ಇಂಪಾರ್ಟೆಂಟ್ ಫಾರ್ ಯುವರ್ ಎಕ್ಸಾಮಿನೇಷನ್ ಪಾಯಿಂಟ್. ಕ್ಲಿಯರಾ? ಸೊ ಇನ್ ದ ನೆಕ್ಸ್ಟ್ ಕ್ಲಾಸ್, ಸೊ ವಿಲ್ ಹಾವ್ ಟು ಸಾಲ್ವ್ ಅನದರ್ ಒನ್ ಆಫ್ ದ ವೆರಿ ಇಂಪಾರ್ಟೆಂಟ್ ಪ್ರಾಬ್ಲಮ್ ರಿಗಾರ್ಡಿಂಗ್ಸ್ ಟು ದಿ ಜರ್ನಲ್ ಎಂಟ್ರೀಸ್. ಓಕೆ, ಥ್ಯಾಂಕ್ ಯು.